हलो स्नेहितरे रंगस्वामी माहिती कणजक्के स्वागत सुस्वागत भगवान श्रीकृष्णर बग्गे तिळिदुकोळ्ळोण कृष्ण हुट्टिद्दु 5253 वर्षगळ हिंदे जन्म दिनांक जुलाई 19 क्रिस्तपूर्व 3228 ತಿಂಗಳು ಶ್ರಾವಣ ದಿನ ಅಷ್ಟಮಿ ನಕ್ಷತ್ರ ರೋಹಿಣಿ ದಿನ ಬುಧವಾರ ಸಮಯ 12 ಗಂಟೆ ಶ್ರೀಕೃಷ್ಣ 126 ವರ್ಷ 8 ತಿಂಗಳು 7 ದಿನಗಳ ಕಾಲ ಬದುಕಿದ್ದ ಮರಣದ ದಿನ 18 ಫೆಬ್ರವರಿ ಕ್ರಿಸ್ತಪೂರ್ವ 3102 ಶ್ರೀಕೃಷ್ಣ 89 ವರ್ಷದವನಿದ್ದಾಗ ಕುರುಕ್ಷೇತ್ರ ಯುದ್ಧ ನಡೆಯಿತು ಕುರುಕ್ಷೇತ್ರ ಯುದ್ಧ ನಡೆದು 36 ವರ್ಷಗಳ ಬಳಿಕ ಕೃಷ್ಣನ ಮರಣವಾಯಿತು ಕುರುಕ್ಷೇತ್ರ ಯುದ್ಧವು ಮೃಗಶಿರ ಶುಕ್ಲ ಏಕಾದಶಿ ಕ್ರಿಸ್ತಪೂರ್ವ 3139ರಲ್ಲಿ ಪ್ರಾರಂಭವಾಯಿತು ಅಂದರೆ ಡಿಸೆಂಬರ್ 8 ಡಿಸೆಂಬರ್ 25 ಕ್ರಿಸ್ತಪೂರ್ವ 3139ರಂದು ಯುದ್ಧ ಕೊನೆಗೊಂಡಿತು ಜಯದ್ರಥನ ಸಾವಿನ ಕಾರಣದಿಂದಾಗಿ ಕ್ರಿಸ್ತಪೂರ್ವ 3139 ಡಿಸೆಂಬರ್ 21ರ ಸಂಜೆ 3 ಗಂಟೆಯಿಂದ 5 ಗಂಟೆವರೆಗೆ ಸೂರ್ಯಗ್ರಹಣವಾಯಿತು ಭೀಷ್ಮರು ಕ್ರಿಸ್ತಪೂರ್ವ 3138ರ ಫೆಬ್ರವರಿ 2ರಂದು ತೀರಿಕೊಂಡರು ಅಂದರೆ ಉತ್ತರಾಯಣದ ಮೊದಲ ಏಕಾದಶಿ ಶ್ರೀಕೃಷ್ಣನನ್ನು ಮಥುರಾದಲ್ಲಿ ಕನ್ನಯ್ಯ ಒಡಿಶಾದಲ್ಲಿ ಜಗನ್ನಾಥ ಮಹಾರಾಷ್ಟ್ರದಲ್ಲಿ ವಿಠಲ ರಾಜಸ್ಥಾನದಲ್ಲಿ ಶ್ರೀನಾಥ ಗುಜರಾತದಲ್ಲಿ ದ್ವಾರಕಾಧೀಶ್ ಉಡುಪಿಯಲ್ಲಿ ಶ್ರೀಕೃಷ್ಣ ಕೇರಳದಲ್ಲಿ ಗುರುವಾಯೂರಪ್ಪ ಮುಂತಾದ ಹೆಸರುಗಳಿಂದ ಪೂಜಿಸುತ್ತಾರೆ ಶ್ರೀಕೃಷ್ಣನ ತಂದೆ ವಸುದೇವ ತಾಯಿ ದೇವಕಿ ಸಾಕು ತಂದೆ ನಂದ ಸಾಕು ತಾಯಿ ಯಶೋದೆ ಹಿರಿಯಣ್ಣ ಬಲರಾಮ ತಂಗಿ ಸುಭದ್ರೆ ಜನ್ಮಸ್ಥಳ ಮಥುರಾ ಪತ್ನಿಯರು ರುಕ್ಮಿಣಿ ಮತ್ತು ಸತ್ಯಭಾಮ ಕೃಷ್ಣ ತನ್ನ ಜೀವಿತಾವಧಿಯಲ್ಲಿ 4 ಜನರನ್ನು ಮಾತ್ರ ಕೊಂದಿದ್ದ ಚನೋರ ಕಂಸ ಶಿಶುಪಾಲ ದಂಟವಕ್ರ ಇವನ ತಾಯಿ ಉಗ್ರ ಕುಲದವಳಾದರೆ ತಂದೆ ಯಾದವ ಕುಲದವನಾಗಿದ್ದ ಕಪ್ಪಾಗಿ ಹುಟ್ಟಿದ್ದ ಕೃಷ್ಣನನ್ನು ಅವನ ಗೋಕುಲ ಹಳ್ಳಿಯವರು ಕನ್ನ ಎಂದು ಕರೆಯುತ್ತಿದ್ದರು ಕಾಡು ಮೃಗಗಳ ಆವಳಿಯಿಂದ ತನ್ನ 9ನೇ ವರ್ಷದಲ್ಲಿ ಕೃಷ್ಣ ಗೋಕುಲದಿಂದ ವೃಂದಾವನಕ್ಕೆ ಬಂದ ವೃಂದಾವನದಲ್ಲಿ ತನ್ನ 10 ವರ್ಷ 8 ತಿಂಗಳವರೆಗೆ ಕಳೆದಿದ್ದ ಕೃಷ್ಣ ತನ್ನ 10ನೇ ವರ್ಷ ಪ್ರಾಯದಲ್ಲಿ ತನ್ನ ಮಾವನಾದ ಕಂಸನನ್ನು ಮಥುರಾದಲ್ಲಿ ಕೊಂದಿದ್ದ ಮುಂದಿನ ದಿನದಲ್ಲಿ ಮತ್ತು ತಂದೆ ತಾಯಿಯನ್ನು ಬಿಟ್ಟು ಮಥುರಾಗೆ ಬಂದಿದ್ದ ಅಲ್ಲಿಂದ ಆತ ಮತ್ತೆ ವೃಂದಾವನಕ್ಕೆ ಯಾವತ್ತಿಗೂ ಹಿಂತಿರುಗಲಿಲ್ಲ ಮುಂದಿನ ದಿನದಲ್ಲಿ ಸಿಂಧು ರಾಜ ಕಲಯಾವನನ ಬೆದರಿಕೆಗೆ ಈತ
ಮಥುರಾವನ್ನು ಬಿಟ್ಟು ದ್ವಾರಕೆಗೆ ಬಂದ. ವೈನಾತೆಯ ಎಂಬ ಗಿರಿಜನರ ಈಗಿನ ಗೋವಾ ಸಹಾಯದಿಂದ ಈತ ಜರಾಸಂದನನ್ನು ಸೋಲಿಸಿದ್ದ. ಅಳಿದು ಹೋಗಿದ್ದ ದ್ವಾರಕಾ ನಗರವನ್ನು ಶ್ರೀಕೃಷ್ಣ ಮತ್ತೆ ಕಟ್ಟಿದ. ಅಲ್ಲಿಂದ ಸಾಂದೀಪನಿ ಆಶ್ರಮಕ್ಕೆ ಬಂದ ಈತ ತನ್ನ 18ನೇ ವರ್ಷದಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿಕೊಳ್ಳುತ್ತಾನೆ. ವಿದ್ಯಾಭ್ಯಾಸದ ಬಳಿಕ ಪಾಂಡವರ ದುರಂತದ ಬಗ್ಗೆ ಈತನಿಗೆ ತಿಳಿಯುತ್ತದೆ. ದ್ರೌಪದಿಯನ್ನು ಪಾಂಡವರಿಗೆ ಮದುವೆ ಮಾಡಿಸುತ್ತಾನೆ. ಇಂದ್ರಪ್ರಸ್ಥ ರಾಜಧಾನಿಯನ್ನು ಕಟ್ಟಲು ಪಾಂಡವರಿಗೆ ಸಹಾಯ ಮಾಡುತ್ತಾನೆ. ದ್ರೌಪದಿಯ ಮಾನವನ್ನು ಕಾಪಾಡುತ್ತಾನೆ. ಪಾಂಡವರ ಗಡಿಪಾರಿನ ಸಮಯದಲ್ಲಿ ಪಾಂಡವರ ಪರವಾಗಿ ನಿಲ್ಲುತ್ತಾನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರು ಜಯಗಳಿಸುವಂತೆ ಮಾಡುತ್ತಾನೆ. ಕುರುಕ್ಷೇತ್ರದಲ್ಲಿ ಅರ್ಜುನನ ಸಾರಥಿಯಾಗಿ ಧರ್ಮದ ರಕ್ಷಣೆ ಮಾಡುತ್ತಾನೆ. ಯುದ್ಧ ಭೂಮಿಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಮಹಾನ್ ಸಾಲುಗಳೇ ಭಗವದ್ಗೀತೆ. ಮುಂದಿನ ದಿನದಲ್ಲಿ ತಾನು ಕಟ್ಟಿದ ದ್ವಾರಕ್ಕೆ ಮುಳುಗುವುದನ್ನು ಶ್ರೀಕೃಷ್ಣ ನೋಡುತ್ತಾನೆ. ಜಾರ ಎಂಬ ಬೇಟೆಗಾರನಿಂದ ಶ್ರೀಕೃಷ್ಣನ ಹತ್ಯೆಯಾಗುತ್ತದೆ. ಯಾವತ್ತಿಗೂ ತನ್ನ ನೋವನ್ನು ಹೊರಹಾಕದೆ ಸದಾ ತಾಳ್ಮೆಯಿಂದ ಮುಗುಳ್ನಗುತ್ತಿದ್ದ ಶ್ರೀಕೃಷ್ಣ ಸವಾಲುಗಳನ್ನು ಚತುರ ಬುದ್ಧಿಯಿಂದ ಎದುರಿಸುತ್ತಿದ್ದ ಶ್ರೀಕೃಷ್ಣ ಭೂತಕಾಲ ಮತ್ತು ಭವಿಷ್ಯದ ಬಗ್ಗೆ ಕೃಷ್ಣನಿಗೆ ಚೆನ್ನಾಗಿ ತಿಳಿದಿತ್ತು. ವಿಶೇಷವಾದ ಮನೋಶಾಸ್ತ್ರಜ್ಞ ಕೂಡ ಈತನಾಗಿದ್ದ. ಶ್ರೀಕೃಷ್ಣನ ಸಂದೇಶ ನಮಗೆಲ್ಲ ದಾರಿದೀಪ. ವಂದನೆಗಳು ಸ್ನೇಹಿತರೆ. ಇದೇ ರೀತಿಯ ವಿಡಿಯೋ ಮತ್ತು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಸ್ನೇಹಿತರೆ.